ವಾಲ್ಯೂಮ್ ಸ್ಟಡಿ 1 ಚಾಪ್ಟರ್ 10 ಪೇಜ್ ನಂಬರ್ 136 ಮತ್ತು 137. ಯೇಸುವು ತಾನು ಮಾನವನಾಗುವುದಕ್ಕಿಂತ ಮುಂಚೆ ತನಗಿದ್ದ ಮಹಿಮೆ, ಆದರೆ ಆತನು ಮಾನವನಾಗಿ ಬಂದಾಗ ಆ ಮಹಿಮೆ ಇರಲಿಲ್ಲ ಎಂಬುದನ್ನು ಗ್ರಹಿಸುವವನಾಗಿದ್ದನು. ಆತನ ಮಾತುಗಳಲ್ಲೇ ದೃಢಪಡಿಸುವಂತೆ, ಈಗ ತಂದೆಯೇ ನೀನು ನನ್ನ ಬಳಿಯಲ್ಲಿ ನನ್ನನ್ನು ಮಹಿಮೆ ಪಡಿಸು, ಲೋಕ ಉಂಟಾಗುವುದಕ್ಕೆ ಮುಂಚೆ ನಿನ್ನ ಬಳಿಯಲ್ಲಿ ನನಗಿದ್ದ ಮಹಿಮೆಯಿಂದಲೇ ನನ್ನನ್ನು ಮಹಿಮೆ ಪಡಿಸು. ಯೋಹಾನ 17:5. ಆತ್ಮೀಕ ಸ್ವಭಾವದ ಮಹಿಮೆಯು ಇದರಿಂದ ಸಾಬೀತಾಗುತ್ತದೆ, ಮತ್ತು ಈ ಪ್ರಾರ್ಥನೆಯು ಆತನ ಪ್ರಸ್ತುತ ಆತ್ಮನ ಅತ್ಯಂತ ಶ್ರೇಷ್ಠವಾದ ರೂಪದ ಆತ್ಮಿಕ ಜೀವಿಯು ದೈವಿಕ ಸ್ವಭಾವಕ್ಕೆ ಏರಿಸಲ್ಪಟ್ಟಾಗಿಂತಲೂ ಹೆಚ್ಚಾದ ರೀತಿಯಲ್ಲಿ ಈ ಪ್ರಾರ್ಥನೆಗೆ ಉತ್ತರಿಸಲ್ಪಟ್ಟಿದೆ. ಪುನಃ ಪೌಲನ ಮಾತುಗಳನ್ನು ನೋಡುವಾಗ, ಆತನು ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ಬದಲಿಗೆ ದೈವಿಕ ಸ್ವರೂಪಕ್ಕೆ ಬದಲಾಯಿಸಿಕೊಳ್ಳಿರಿ ಎಂದು ಹೇಳದೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರ್ರಿ, ರೋಮಾಪುರದವರಿಗೆ 12:2 ಎಂದು ಹೇಳಿದ್ದಾನೆ. ಆತನು ಇಲ್ಲಿ ಹೊಂದಿಕೊಳ್ಳಿರಿ, ಆದರೆ ನೀವು ಪರಿವರ್ತನೆ ಹೊಂದಿಕೊಳ್ಳಿರಿ ಎಂದು ಹೇಳುವವನಾಗಿದ್ದಾನೆ. ಇದು ಚೆನ್ನಾಗಿ ಹೇಳಲ್ಪಟ್ಟಿದೆ, ಯಾಕೆಂದರೆ ನಾವಾಗಿಯೇ ಹೊಂದಿಕೊಳ್ಳುವುದು ಇಲ್ಲ, ಪರಿವರ್ತಿಸುವುದು ಇಲ್ಲ. ಆದರೆ ಒಂದು ನಾವು ಈ ಲೋಕದ ಪ್ರಭಾವಗಳಿಂದ ನಮ್ಮನ್ನು ಈ ಲೋಕಕ್ಕೆ ಹೊಂದಿಸಿಕೊಳ್ಳುತ್ತೇವೆ. ಈ ಲೋಕದ ಆತ್ಮವು ನಮ್ಮ ಸುತ್ತಲೂ ಇದೆ, ಅಥವಾ ನಮ್ಮನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡಬೇಕು. ಪವಿತ್ರವಾದ ಚಿತ್ತ ಅಥವಾ ಆತ್ಮನು ದೇವರ ವಾಕ್ಯದ ಮೂಲಕ ಕಾರ್ಯಾಚರಣೆ ಮಾಡುವ ಪ್ರಭಾವದಿಂದ ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳಬೇಕು. ಪ್ರತಿಷ್ಠೆಗೊಂಡಿರುವ ನೀವು ಯಾವ ಪ್ರಭಾವಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡುತ್ತೀರಿ? ಪರಿವರ್ತನಾ ಪ್ರಭಾವವು ಪ್ರಸ್ತುತ ಸಮರ್ಪಣೆಗೆ, ಶ್ರಮೆಗೆ ನಡೆಸುತ್ತದೆ, ಆದರೆ ಅಂತ್ಯವು ಮಹಿಮೆ ಉಳ್ಳದ್ದಾಗಿರುತ್ತದೆ. ನೀವು ಈ ಪರಿವರ್ತನಾ ಪ್ರಭಾವದಿಂದ ಅಭಿವೃದ್ಧಿಗೊಳ್ಳುತ್ತಿರುವ ಪ್ರತಿನಿತ್ಯವು ಯಾವುದು ಒಳ್ಳೆಯದು, ಅಂಗೀಕಾರ ಅರ್ಹವು ಮತ್ತು ದೇವರ ಪರಿಪೂರ್ಣ ಚಿತ್ತವೂ ಆಗಿದೆ ಎಂಬುದನ್ನು ಸಾಬೀತುಪಡಿಸುತ್ತೀರಿ. ಯಾರು ತ್ಯಾಗದ ಬಲಿಪೀಠದಲ್ಲಿ ಸಮರ್ಪಿಸಿದ್ದಾರೋ ಅಂಥವರು ದೇವರ ವಾಕ್ಯವು ಭೂಲೋಕದ ಮತ್ತು ಪರಲೋಕದ ವಾಗ್ದಾನಗಳನ್ನು ಹೊಂದಿರುವಾಗ ಎರಡನೆಯದು ಮಾತ್ರವೇ ನಮ್ಮದಾಗಿರುತ್ತದೆ ಎಂಬುದು ನಿರಂತರವಾಗಿ ತನ್ನ ಮನಸ್ಸಿನಲ್ಲಿ ಇರಲಿ. ನಮ್ಮ ನಿಧಿಯು ಪರಲೋಕದಲ್ಲಿದೆ, ನಮ್ಮ ಹೃದಯಗಳು ಅಲ್ಲೇ ಮುಂದುವರಿಯಲಿ. ನಮ್ಮ ಕರೆಯು ಆತ್ಮಿಕ ಸ್ವಭಾವಗಳಿಗೆ ಮಾತ್ರವೇ ಅಲ್ಲ, ಆದರೆ ಅದು ಅತ್ಯಂತ ಶ್ರೇಷ್ಠ ಮಟ್ಟದ ಆತ್ಮಿಕ ದೈವಿಕ ಸ್ವಭಾವಕ್ಕಾಗಿದೆ, ದೇವದೂತರಿಗಿಂತಲೂ ಉತ್ತಮವಾದದ್ದು. 2 ಪೇತ್ರ 1:4 ಹಾಗೂ ಇಬ್ರಿಯ 1:4. ದೈವ ಸ್ವಭಾವಕ್ಕೆ ಈ ಪರಲೋಕದ ಕರೆಯು ಸುವಾರ್ಥಯುಗಕ್ಕೆ ಸೀಮಿತವಾಗಿದೆ. ಅದು ಈ ಹಿಂದೆ ಎಂದೂ ಆಗಿರಲಿಲ್ಲ, ಮತ್ತು ಸುವಾರ್ಥಯುಗದ ಮುಕ್ತಾಯವಾಗುವಾಗ ಅದು ಮುಗಿದು ಹೋಗುತ್ತದೆ. ಭೂಲೋಕದ ಕರೆಯನ್ನು ಮಾಡಲಾಗಿದ್ದು ಅದನ್ನು ಪರಲೋಕದ ಕರೆಯ ಮುಂದೆ ಅಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಾಗಿದೆ, ಮತ್ತು ಅದು ಸುವಾರ್ಥಯುಗದ ನಂತರವೂ ಮುಂದುವರಿಯುತ್ತದೆ ಎಂದು ನಮಗೆ ತಿಳಿಸಲಾಗಿದೆ. ಜೀವನ ಮಾನವ ಜೀವಿಗಳಾಗಿ ಪುನರ್ವಶಗೊಂಡವರಿಗೆ ಮತ್ತು ಅಮರತ್ವದ ಈ ಬಹುಮಾನಕ್ಕಾಗಿ ಕ್ರಿಸ್ತನ ದೇಹವು ಓಡುತ್ತಿದೆ. ಇವೆರಡೂ ಈ ಯುಗದಲ್ಲಿ ಬೆಳಕಿಗೆ ತರಲ್ಪಡುವವು. 2 ತಿಮೋಥಿ 1:17. ಮಾನವ ಮತ್ತು ಆತ್ಮಿಕ ಸ್ವಭಾವಗಳೆರಡೂ ಅದರ ಪರಿಪೂರ್ಣತೆಯಲ್ಲಿ ಮಹಿಮೆ ಉಳ್ಳದ್ದಾಗಿರುತ್ತದೆ. ಆದಾಗ್ಯೂ ಅದು ನಿಶ್ಚಿತವೂ ಪ್ರತ್ಯೇಕವಾದದ್ದು ಆಗಿರುತ್ತದೆ. ದೇವರು ಮುಗಿಸಿದ ಕಾರ್ಯಗಳ ಮಹಿಮೆಯಲ್ಲಿ ಸುಂದರವಾದ ಬಯಕೆ ಇರುತ್ತದೆ, ಹಾಗೂ ಅದ್ಭುತವಾದ ಸಾಮರಸ್ಯವು ಎಲ್ಲ ಸಂಗತಿಗಳಲ್ಲೂ, ಜೀವವುಳ್ಳವುಗಳಲ್ಲೂ ಮತ್ತು ನಿರ್ಜೀವಗಳಲ್ಲೂ ಕಂಡುಬರುತ್ತದೆ. ಒಂದರೊಡನೆ ಒಂದು ಸಾಮರಸ್ಯದಿಂದ ಮತ್ತು ದೇವರೊಡನೆ ಸಾಮರಸ್ಯದಿಂದಲೂ ಇರುತ್ತದೆ. ಯಾವುದೇ ನಿಕೃಷ್ಟವಾದ ಲಕ್ಷಣವು ಇರುವುದಿಲ್ಲ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.